ನಮಸ್ಕಾರ ಸ್ವಯಂಪಾಕ ಅಭಿಮಾನಿಗಳಿಗೆ ಸ್ವಾಗತ. ಈ ದಿನ ನಾನು ಅನಾನಾಸಿನ ಪಲ್ಯ ಪೈನಾಪಲ್ ಪಲ್ಯ ಹೇಗೆ ಮಾಡೋದು ಅಂತ ಹೇಳಿ ತೋರಿಸ್ಕೊಡ್ತಾ ಇದ್ದೀನಿ. ಅನಾನಾಸು ಸಿಹಿ ಇದ್ರೆ ಹಾಗೆ ತಿನ್ನಲಿಕ್ಕೆ ಚೆನ್ನಾಗಿರುತ್ತೆ, ಹುಳಿ ಇತ್ತಂದ್ರೆ ಅದನ್ನ ಹಾಗೆ ತಿನ್ನಲಿಕ್ಕೆ ಕಷ್ಟವಾಗುತ್ತೆ. ಆ ಸಂದರ್ಭದಲ್ಲಿ ನೀವು ಈ ರೀತಿಯ ಅನಾನಾಸ್ ಪಲ್ಯ ಮಾಡ್ಕೊಂಡು ತಿಂದ್ರೆ ತುಂಬಾ ಚೆನ್ನಾಗಿರುತ್ತೆ. ಇದು ದೋಸೆ, ರೊಟ್ಟಿ, ಚಪಾತಿ ಜೊತೆಗೆ ಹಾಗೆ ಊಟದ ಜೊತೆ ನಂಚ್ಕೊಂಡು ತಿನ್ಲಿಕ್ಕೆ ಕೂಡ ತುಂಬಾ ಚೆನ್ನಾಗಿರುತ್ತೆ. ಬೇಕಾಗುವ ಪದಾರ್ಥಗಳು: ಅನಾನಾಸು ಒಂದು, ಇದರ ಹಿಂದಿನ ಭಾಗ ಹಾಗೆ ಈ ಮುಂದಿನ ಭಾಗನ ತೆಕ್ಕೊಂಡು ಮುಳ್ಳೆಲ್ಲ ತೆಕ್ಕೊಳ್ಳೋಣ. ಮುಳ್ಳಿನ ಭಾಗ ತೆಗೆದ್ಮೇಲೆ ಇದನ್ನು ಸಣ್ಣದಾಗಿ ಹೆಚ್ಕೊಳ್ಳೋಣ. ಈ ಮಧ್ಯದ ಭಾಗನ ಸ್ವಲ್ಪ ತೆಕ್ಕೊಳ್ಳೋಣ. ಈ ರೀತಿ ಸಣ್ಣ ಸಣ್ಣ ಹೋಳುಗಳನ್ನ ಮಾಡ್ಕೊಳ್ಳಿ. ಎಣ್ಣೆ ಅರ್ಧ ಟೇಬಲ್ ಸ್ಪೂನು, ಸಾಸಿವೆ ಅರ್ಧ ಟೀಸ್ಪೂನು, ಉದ್ದಿನ ಬೇಳೆ 1 ಟೀಸ್ಪೂನು, ಅರಿಶಿನ ಸ್ವಲ್ಪ, ಉಪ್ಪು ರುಚಿಗೆ ತಕ್ಕಷ್ಟು. ನಾನಿಲ್ಲಿ 1 ಟೀಸ್ಪೂನು ಕಲ್ಲು ಉಪ್ಪು ಇಟ್ಟುಕೊಂಡಿದ್ದೀನಿ. ಹಸಿಮೆಣಸಿನಕಾಯಿ 5 ನಾನಿಲ್ಲಿ ಕತ್ತರಿಸಿಟ್ಕೊಂಡಿದ್ದೀನಿ. ಅನಾನಸ್ ಹುಳಿಗೆ ಅವಲಂಬಿಸ್ಬಿಟ್ಟು ಖಾರ ಹಾಕಬೇಕಾಗತ್ತೆ. ಕರಿಬೇವಿನ ಎಲೆ ಸ್ವಲ್ಪ ಒಂದು ಬಾಣಲಿಗೆ ಹಾಕಿ ಕಾಯ್ಲಿಕ್ಕಿಡಿ. ಎಣ್ಣೆ ಕಾದ್ಮೇಲೆ ಅದಕ್ಕೆ ಸಾಸಿವೆ ಪಟಪಟ ಆದಮೇಲೆ ಉದ್ದಿನ ಬೇಳೆ. ಉದ್ದಿನ ಬೇಳೆ ಹೊಂಬಣ್ಣಕ್ಕೆ ಬರ್ತಿದ್ದಂತೆ ಹೆಚ್ಚಿದ ಹಸಿಮೆಣಸಿನಕಾಯಿ ಹಾಕಿ, ಹಾಗೆ ಅರಿಶಿನ, ಕರಿಬೇವಿನ ಎಲೆನ ಸ್ವಲ್ಪ ಮುರಿದ್ಬಿಟ್ಟು ಹಾಕಿ, ಹಸಿಮೆಣಸಿನಕಾಯಿ ಸ್ವಲ್ಪ ಬಿಳಿ ಬಣ್ಣಕ್ಕೆ ಬರ್ತಿದ್ದಂತೆ ಹೆಚ್ಚಿದ ಹೋಳುಗಳನ್ನು ಹಾಕಿ, ಹಾಗೆ ಉಪ್ಪು ಹಾಕಿ ಒಂದ್ಸಲ ಇದನ್ನು ಚೆನ್ನಾಗಿ ಕಲಸಿ ಇದನ್ನು ಮುಚ್ಚಿಟ್ಬಿಟ್ಟು ಸಣ್ಣೂರಿನಲ್ಲಿ ಬೇಯಿಸಿ ಮಧ್ಯ ಮಧ್ಯದಲ್ಲಿ ಕೈ ಆಡ್ತಾ ನಾನು ಇದನ್ನು ಮೆತ್ತಗೆ ಬೇಯಿಸ್ಕೊಂಡಿದ್ದೇನೆ. ನೀರು ಕೂಡ ಆರಿದೆ. ಈಗಿನ ಆಗಿದೆ, ಸ್ಟವ್ ಆಫ್ ಮಾಡೋಣ. ನೋಡಿದ್ರಲ್ವಾ ಅನಾನಸಿನ ಪಲ್ಯ ಹೇಗೆ ಮಾಡೋ ಅಂತ ಹೇಳಿ. ನೀವು ಕೂಡ ನಿಮ್ಮ ಮನೆಯಲ್ಲಿ ಈ ಪಲ್ಯವನ್ನು ಮಾಡಿಬಿಟ್ಟು ನಿಮ್ಮ ಅಭಿಪ್ರಾಯ ನಮಗೆ ತಿಳಿಸಿ. ನಮಸ್ಕಾರ.